ಅಂದೆ ಸೋಮೇಶ್ವರ. ನಾಳೆ ನಾನು ಪೊಲೀಸ್ ಪರೀಕ್ಷೆ ಬರೆಯಲು ಹುಬ್ಬಳ್ಳಿಗೆ ಹೊರಟಿರುವೆ. ನಿನ್ನ ಕೃಪಾಕಟಾಕ್ಷ ಸದಾ ಈ ನಿರ್ಗತಿಕ ನಿರುದ್ಯೋಗಿ ಮೇಲೆ ತಂದೆ. ಈಗ ನನ್ನ ದೀರ್ಘ ತಂದೆ, ಈ ಸಂದೀಪನು ಇನ್ನೊಂದು ಸುದೀರ್ಘ ಸುಳಿಯಲ್ಲಿ ಸಿಲುಕಿಕೊಂಡಿರುವುದು, ಅದುವೇ ಪ್ರೀತಿ. ಪ್ರೀತಿ ಎಂಬ ಪರೀಕ್ಷೆಯಲ್ಲಿ ಪಾಸ್ ಆಗಿರುವೆ. ಆದರೆ ಮದುವೆ ಎಂಬ ಸಂದರ್ಶನದಲ್ಲಿ ಈ ಸಂದೀಪನು ಈ ಎರಡು ಪರೀಕ್ಷೆ ಪಾಸ್ ಮಾಡಿದೆಯಾದರೆ ಸದಾ ನಿನ್ನ ದಾಸನಾಗಿ ಸೇವೆ ಮಾಡುವನು. ಓಹೋ, ವೇಳೆ ಬಹಳವಾಯಿತು. ನನ್ನ ಪ್ರೇಮದ ಗೆಳತಿ ದೀಪ ಇನ್ನೂ ಬರಲಿಲ್ಲವಲ್ಲ. ಸಂದೀಪ್, ಬಂದು ತುಂಬಾ ಹೊತ್ತಾಯ್ತೇನೆ. ಹಾ ದೀಪ, ಬಂದು ತುಂಬಾ ಹೊತ್ತಾಯ್ತು. ದೀಪ, ನಾನು ನಾಳೆ ನಾನು ಒಂದು ವಾರದ ಮಟ್ಟಿಗೆ ಹುಬ್ಬಳ್ಳಿಗೆ ಹೊರಟಿರುವೆ. ಒಂದು ವಾರನ ಯಾಕೆ? ಪೊಲೀಸ್ ಪರೀಕ್ಷೆ ಬರೆದು ಅದರ ಫಲಿತಾಂಶ ತಿಳಿದುಕೊಂಡು ಬರುವೆ. ನೋಡು ಸಂದೀಪ್, ನಿಮ್ಮನ್ನ ಒಂದು ವಾರ ಅಷ್ಟೇ ಅಲ್ಲ, ಒಂದು ಗಳಿಗೆ ಕೂಡ ನಿಮ್ಮನ್ನ ಬಿಟ್ಟಿರೋಕ್ ನನಗೆ ಸಾಧ್ಯ ಇಲ್ಲ. ದೀಪ, ಈ ಮಾತು ಶುದ್ಧ ಸುಳ್ಳು ನಿನ್ನದು. ಯಾಕೆ ಸಂದೀಪ್, ನನ್ನ ಪ್ರೀತಿಯ ಮೇಲೆ ನಿಮ್ಗೆ ಅಷ್ಟೊಂದು ಅಪನಂಬಿಕೆ? ದೀಪ, ಒಂದು ಗಳಿಗೆ ಬಿಟ್ಟಿರಲು ಆಗದು ಎಂದು ಹೇಳುತ್ತಿರುವೆ, ಆದರೆ ನಾನು ನಿನಗೋಸ್ಕರ ಎರಡು ಗಂಟೆಯಿಂದ ಕಾಯುತ್ತಿರುವೆ, ಗೊತ್ತಾ? ಸಂದೀಪ್, ಇದು ನೀವು ಆಡ್ತಿರೋ ಮಾತೆ? ಹೌದು ದೀಪ, ಇದು ನಾನಾಡುವ ಮಾತೆ. ಯಾಕೆ ಯಾಕೆ? ನನ್ನ ಪ್ರೀತಿ ಮೇಲೆ ನಿಮ್ಗೆ ನಂಬಿಕೆ ಇಲ್ಲವೆ? ನಾನು ನಿಮ್ಮನ್ನ ಎಷ್ಟೊಂದು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತಲ್ಲ. ಇಷ್ಟೇನಾ ಇಷ್ಟೇನಾ ನನ್ನ ಪ್ರೀತಿನ ನೀವು ಅರ್ಥ ಮಾಡ್ಕೊಂಡಿದ್ದು? ಹಾಗಾದ್ರೆ ಹಾಗಾದ್ರೆ ನಿಮ್ಮ ಪ್ರೀತಿಗೋಸ್ಕರ ನಾನು ಸಾಯೋಕ್ಕೂ ಸಿದ್ಧ. ದೀಪ, ಪ್ರೀತಿ ಇಲ್ಲದ ಪ್ರಾಣ ತೆಗೆದುಕೊಂಡು ನಾನೇನು ಮಾಡಲಿ? ನಿನ್ನಲ್ಲಿ ಪ್ರೀತಿ ಇದ್ದಿದ್ದೆ ಆದರೆ ನನ್ನನ್ನು ನೋಡಲು ಓಡೋಡಿ ಬರುತ್ತಿದ್ದೆ. ಸಂದೀಪ, ಹೆಣ್ಣು ಮಕ್ಕಳ ಕಷ್ಟ ಏನು ಅಂತ ನಿನಗೇನು ಗೊತ್ತು ಹೇಳು? ನೀವು ಗಂಡಸರು ಮನೇಲಿ ಏನೋ ಕಾರಣ ಹೇಳಿಬಿಟ್ಟು ಬಂದ್ಬಿಡ್ತೀರಾ, ಆದರೆ ಹೆಣ್ಣು ಹಾಗಲ್ಲ. ಎಷ್ಟೋ ಕಷ್ಟವನ್ನು ಹತ್ತು ಜನರ ಕಣ್ಣು ತಪ್ಪಿಸಿ ಬರೋದಕ್ಕೆ ಏಳು ಸುತ್ತಿನ ಕೋಟೆ ದಾಟಿ ಬಂದಂತೆ. ದೀಪ, ಈ ಬಣ್ಣದ ಮಾತಿಗೆ ಹತ್ತು ಕರೆದರೆ ಕರಗುತ್ತದೆ ಎಂದು ಮಾಡಿರುವ ನನ್ನ ಮನ. ತಂದೆ, ನೀವೇ ನನ್ನ ದೇವ, ನೀನೇ ನನ್ನ ಜೀವ ಅಂತ ನಾನು ನಿಮ್ಮನ್ನು ಅಷ್ಟನ್ನು ಮನಸ್ಸಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ಆದರೆ ಆದರೆ ನೀವು ಈ ರೀತಿ ಮಾತಾಡ್ತಾ ಇದ್ದೀರಲ್ಲ, ನಿಮ್ಮ ಮನಸ್ಸು ಮೃದು ಮಲ್ಲಿಗೆ ಹೂವು ಅಂತ ಭಾವಿಸಿದ್ದೆ. ಆದರೆ ನೀನೊಬ್ಬ ಮೃಗದ ಮನುಷ್ಯ ಅಂತ ನಾನು ತಿಳ್ಕೊಂಡಿರಲಿಲ್ಲ. ನಿನ್ನ ಮನಸ್ಸಲ್ಲಿ ಇಟ್ಕೊಂಡು ಎಷ್ಟೊಂದು ಪ್ರೀತಿ ಮಾಡಿದೆ, ಆದರೆ ಆದರೆ ಈ ರೀತಿ ನಡ್ಕೊಳ್ತಾ ಇದೆಯಲ್ಲ. ನೋಡಿ, ನನಗೆ ಮಸಣದ ಮಾರ್ಗವೇ ಸೂಕ್ತ, ನಾನು ಸಾಯ್ತೀನಿ ಅಷ್ಟೇ. ನಿಲ್ಲು, ಕಡಿಮೆಯಾಗಲಿ ನನ್ನ ಮೇಲಿನ ಕೋಪ, ಇಲ್ಲ ಅಂದ್ರೆ ಅಂಟಿಕೊಳ್ಳೋದು ನಿನ್ನ ಶಾಪ. ನೋಡು, ನನ್ನ ಕೈ ಹಿಡಿಬೇಡ, ನಾನು ಬಿಟ್ಬಿಡು, ನಾನು ಸತ್ತೋಗ್ತೀನಿ ಅಷ್ಟೇ. ನಾನು ಸಾಯ್ಬೇಕು, ಇಷ್ಟಾದ್ಮೇಲೂ ನಾನು ಬದುಕ್ಬೇಕಾ ಹೇಳು? ನಾನು ಬದುಕೋದಿಲ್ಲ, ಈ ಕ್ಷಣದಲ್ಲೇ ನನ್ನ ಸಾವು. ದೀಪ, ನಾನು ನಿನ್ನೊಂದಿಗೆ ಸಾಯುತ್ತೇನೆ. ನೀನು ಹಾಯಾಗಿರು, ನೀನು ಯಾಕೆ ಪ್ರಾಣ ಕೊಳ್ಕೊಳ್ತೀಯ ಹೇಳು? ನಾನು ಸತ್ ಮೇಲಾದರೂ ನನ್ನ ಪ್ರೀತಿ ಏನು ಅಂತ ನಿನಗೆ ಗೊತ್ತಾಗುತ್ತೆ, ಅಲ್ಲಿ ತನಕ ನಿನಗೇನೂ ಗೊತ್ತಾಗೋದಿಲ್ಲ. ದೀಪ, ಇಬ್ಬರೂ ಒಟ್ಟಿಗೆ ಪ್ರಾಣ ಬಿಟ್ಟರೆ ಇಬ್ಬರೂ ಎಷ್ಟು ಪ್ರೀತಿ ಮಾಡುತ್ತಿದ್ದರೆಂದು ಈ ಜಗತ್ತಿಗೆ ಗೊತ್ತಾಗುತ್ತದೆ. ಆ ಲೈಲಾ ಮಜ್ನುನಂತೆ. ಅಂದ್ರೆ ಅಂದ್ರೆ ಏನ್ ಹೇಳ್ತಿದ್ದೀರಾ ನಿಮ್ಮ ಮಾತು? ದೀಪ, ನಾನು ನಿನ್ನನ್ನು ತುಂಬಾ ಪ್ರೀತಿ ಮಾಡುತ್ತೇನೆ, ನಿನ್ನನ್ನು ಬಿಟ್ಟು ಅರಕ್ಷಣೆ ಇರಲು ಸಾಧ್ಯವಿಲ್ಲ. ಹಾಗಾದ್ರೆ ಇಲ್ಲಿವರೆಗೆ ನಡೆದುಕೊಂಡಿದ್ರಿ ರೀತ್ರಿ? ಬರೀ ನಾಟಕ, ಹಾಗೆ ನಿನ್ನ ರೇಗಿಸೋಣ ಅಂತ ಹಾಗೆ ಮಾಡಿದೆ ಅಷ್ಟೇ. ನನ್ನನ್ನು ಫೂಲ್ ಮಾಡ್ತೀಯ ನೀನು? ನೋಡು ಸಂದೀಪ್, ಇದು ಏನಾದರೂ ನಿಜ ಆಗಿದ್ರೆ ಖಂಡಿತ ಖಂಡಿತ ನಾನು ಬದುಕಿರ್ತಿರ್ಲಿಲ್ಲ ಅಷ್ಟೇ. ಏ ಹುಚ್ಚಿ, ನಾನು ನಿನ್ನ ರೇಗಿಸೋಣ ಅಂತ ಹಾಗೆ ಮಾಡಿದೆ ಅಷ್ಟೇ. ಹಾ ದೀಪ, ಒಂದು ಮಾತು. ಅದ್ಯಾವ ಮಾತಂತ ಹೇಳಿ. ದೀಪ, ಒಂದು ವಾರ ಹೊತ್ತು ಮರೆಯಬೇಕಾದ್ರೆ ಕೊಡು ನೀ ನನಗೊಂದು ಮುತ್ತು, ನಾನಾಗುವೆ ನಿನ್ನ ಸ್ವತ್ತು. ಓಹೋ, ಇದೇ ಅದು ಆ ಹಳೆಯ ಗತ್ತು. ದೀಪ, ಏರಿದೆ ಪ್ರೇಮದ ಮತ್ತು, ಕೊಡು ಸಿಹಿ ಮುತ್ತು, ಆಯ್ತು ನಾನಾಗುವೆ ನಿನ್ನ ಸ್ವತ್ತು. ನಿಮಗೊಂದು ನಾನು ಕೊಡುವೆ ಒಂದು ಸಿಹಿಯಾದ ಮುತ್ತು, ಬನ್ನಿ ನಿಮ್ಮ ಗತ್ತು ಏನು ಅಂತ ನಾನು ನೋಡ್ತೇನೆ. ದೀಪ, ಇದೇ ಸಮಯದಲ್ಲಿ ಒಂದು ಇಂಪಾದ ಗೀತೆ ಬರಲಿ. ಖಂಡಿತ.
ನನ್ನದು, ನಿನ್ನ ಕನಸು ನನ್ನದು, ಮನಸ್ಸೇ ಮಾಯವಾಗಿದೆ. ಮನಸ್ಸಿನ ವೇಗಕ್ಕಿಂತ ನನ್ನ ಉಸಿರಲ್ಲಿ ನೀನು ಸೇರಿ ಹೋದೆ. ಪ್ರಾಯಕ್ಕಿಂತ ಆಸೆಗಿಂತ ನಿನ್ನ ಪ್ರೀತಿಗಾಗಿ ನಾನು ಸಾತು ಹೋದೆ. ಗಾನದ ಗುಂಗಿನಲ್ಲಿ ಏನೋ ಇದೆ, ಏನೋ ಎಂಬ ಬಿಟ್ಟು ಏನೋ ಮೋಡಿ ಮಾಡಿದೆ. ಮನಸ್ಸೇ ಮಾಯವಾಗಿದೆ. ಜೋಡಿಯಾಗು ನನ್ನ ನರ ನಾಡಿಯ ಮೀಟು ಮಡ ನಾಡಿಯಾಗು. ಕೋಮಲ ಸ್ಪರ್ಶದಲ್ಲಿ ಏನೋ ಇದೆ, ಮನಸ್ಸೇ ಮಾಯವಾಗಿದೆ. ನನ್ನ ಮನಸ್ಸು ನಿನ್ನದು, ನಿನ್ನ ಕನಸು ನನ್ನದು, ನನ್ನ ನಿನ್ನ ಪ್ರಾಣವು ಬೇರೆ ಬೇರೆ ಎಲ್ಲದು. ತಾಯಿ ಭೂಮಾತೆ, ಇಂದು ನಿನ್ನನ್ನು ನಂಬಿ ರೈತನಿಂದ ಉಡಿ ತುಂಬುತ್ತಿರುವನು. ಚೆನ್ನಾಗಿ ಫಸಲು ಬೆಳೆದು ಈ ರೈತನಿಗೆ ಒಳ್ಳೆಯ ಬೆಲೆ ಸಿಗಲೆಂದು ತಿರುಗಿ ಸ್ಥಿರವಾಗಿ ಬೇಡಿಕೊಳ್ಳುವೆ. ತಾಯಿ ಭೂಮಾತೆ, ಇಂದು ಮಳೆ ಇಲ್ಲದ ಬೆಳೆ ಇಲ್ಲದ ಕಾರಣಕ್ಕಾಗಿ ಅದೆಷ್ಟೋ ಜನ ನೊಂದು ಬೆಂದು ಈ ಬೀದಿಯಲ್ಲಿ ಭಿಕ್ಷೆ ಬೇಡುವಂತಾದಾಗೆ ತಾಯಿ, ಈ ಬೀದಿಯಲ್ಲಿ ಭಿಕ್ಷೆ ಬೇಡುವಂತಾಗಿದೆ. ಸ್ವಾಮಿ, ಈಗ ತಾನೇ ಬಂದೆ. ಬನ್ನಿ, ಕೈಕಾಲು ಮುಖ ತೊಳ್ಕೊಂಡು ಊಟ ಮಾಡುವರಂತೆ. ಸರಿ ಆಯ್ತು ಹೇಮಾ. ಸ್ವಾಮಿ ಬನ್ನಿ, ಊಟ ಮಾಡುವರಂತೆ. ಹೇಮಾ, ನಿಂದು ಊಟ ಆಯ್ತಾ? ಹಾ ಸ್ವಾಮಿ, ನಂದು ಮನೆಯಲ್ಲಿ ಊಟ ಆಯ್ತು. ಹೇಮಾ, ಸುಳ್ಳನ್ನ ಎಷ್ಟು ಸಲೀಸಾಗಿ ಹೇಳ್ತಾ ಇದೀಯಲ್ಲ. ನಾನು ಸುಳ್ಳು ಹೇಳ್ತಾ ಇದ್ನ? ಅದು ಇಲ್ಲ ರೀ, ನಾನು ನಿಜಾನೇ ಹೇಳ್ತಾ ಇದ್ದೀನಿ. ಹೇಮಾ, ಒಂದೇ ಒಂದು ಸಾರಿ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳು. ಇಲ್ಲ ಸ್ವಾಮಿ, ರೊಟ್ಟಿ ಮಾಡ್ಲಿಕ್ಕೆ ಹಿಟ್ಟು ಸ್ವಲ್ಪ ಇತ್ತು, ಅದಕ್ಕೋಸ್ಕರ ನಾಲ್ಕು ರೊಟ್ಟಿನ ನಿಮಗೋಸ್ಕರ ಮಾಡ್ಕೊಂಡು ಬಂದಿದ್ದೀನಿ ಸ್ವಾಮಿ. ನಾನೇನಾದ್ರೂ ಊಟ ಮಾಡಿದ್ರೆ ನಿಮ್ಮ ಹೊಟ್ಟೆ ಅರ ಹೊಟ್ಟೆ ಆಗ್ತೈತಿಲ್ವೇನ್ರಿ? ಹೇಮಾ, ಎಂಥ ಸದ್ಗುಣ ಸತಿ ಒಂದೇ ಇನ್ನದ ಬಾಳಿನಲ್ಲಿ, ಯಾವ ಜನ್ಮದ ಪುಣ್ಯವೇನೋ ನ ಕಾಣೆ.
ನನ್ನ ಒಡಲು ತುಂಬಿಸಿ ನೀ ಊಟ ಮಾಡದೆ ಉಪವಾಸ ಇರುವಿಯ. ಹುಚ್ಚಿ ಹಸಿದಾಗ ಅಂದ ದಣಿದಾಗ ನೀರು ಸೇವಿಸಿದರೆ ಈ ಶರೀರಕ್ಕೆ ಶ್ರೇಯಸ್ಸು ಎಂಬ ಈ ಶರೀರಕ್ಕೆ ಶ್ರೇಯಸ್ಸು. ಸ್ವಾಮಿ, ದುಡಿಯುವರು ನೀವು, ನೀವು ಊಟ ಮಾಡಿ ಸಂತೋಷದಿಂದ ಇರ್ಬೇಕು ಅನ್ನುವುದೇ ಈ ನಿಮ್ಮ ಸತಿಯ ಆಸೆ ರೀ. ಹೇಬಾ, ಮೈ ಮೇಲೆ ತುಂಡು ಬಟ್ಟೆ ಇಲ್ಲದಿದ್ದರೂ ಈ ಸಮಾಜದಲ್ಲಿ ಬದುಕಬಹುದು. ಹೇಬಾ, ಈ ಸಮಾಜದಲ್ಲಿ ಬದುಕಬಹುದು. ಆದ್ರೆ ಒಂದು ತುತ್ತ ಅನ್ನಿಲ್ಲ ಅಂತಂದ್ರು ಈ ದರೆಯಲ್ಲಿ ಹಸಿದೋಡಿಲು ಕುಸಿದು ಭೂಮಡಿಲು ಸೇರುವುದು ಖಂಡಿತ. ಹೇಬಾ, ಖಂಡಿತ. ಸ್ವಾಮಿ, ಹೊಲದಲ್ಲಿ ದಣಿವಾಗಿರ್ಬೇಕು, ಕೆಲಸ ಮಾಡಿ ಮದ್ದು ಊಟ ಮಾಡುವಂತೆ ಬನ್ನಿ. ಹೇಬಾ, ಏನೇ ಆಗಲಿ ನೀ ನನ್ನ ಅರ್ಧಾಂಗಿನಿ, ಇದೊಂದು ತುತ್ತಿನಲ್ಲಿ ಹರಿದು ತಿನ್ನೋಡ. ಬಾ ಹೇಬಾ, ನೀನು ಬರೀ ಸತಿಯಲ್ಲ, ನನ್ನ ಜೀವನ ಜ್ಯೋತಿ. ಬಾ ಹೇಮಾ, ನಾನೇ ನನ್ನ ಕೈಯಾರನಿಗೆ ಊಟ ತಿನ್ನಿಸುತ್ತೇನೆ. ನಾನೇ ಮಹಾ ಪುಣ್ಯವಂತಳು ಸ್ವಾಮಿ, ತಂದೆ ತಾಯಿಯ ಪ್ರೀತಿಯನ್ನು ಕಾಣದ ನತದೃಷ್ಟ ಹೆಣ್ಣು ನಾನು. ನನಗೆ ಇಂದು ಕೈಯಾರಿ ತುತ್ತು ಮಾಡಿ ಉಣಿಸಿದ್ರಲ್ಲ, ಈ ನಿಮ್ಮ ಕೈ ತುತ್ತು ನನಗೆ ಪಂಚಾಮೃತ ಸ್ವಾಮಿ, ಪಂಚಾಮೃತ. ಹೇಮಾ, ಇದಕ್ಕೆ ನಿನ್ನ ಪ್ರತಿ ಹುಡುಗರು ಏನು ಕೊಡುವೆ? ಸ್ವಾಮಿ, ನಿಮ್ಮಂಥ ಪತಿಯನ್ನು ಪಡೆದ ನಾನೇ ಧನ್ಯಳು ರೀ, ನಿಮಗಾಗಿ ನನ್ನ ಪ್ರಾಣ ಕೊಡಲು ಸಿದ್ಧಳಿದ್ದೇನೆ. ಹೇಮಾ, ನಾ ಒಂದು ತುತ್ತು ಕೊಟ್ಟಿದ್ದೇನೆ, ನನಗೊಂದು ಮುತ್ತು ಕೊಟ್ಬಿಡು. ಸ್ವಾಮಿ, ಈ ದೇಹದ ದೊರೆಯೇ ನೀವಾಗಿರ್ಬೇಕಾದ್ರೆ ಈ ದೇಹ ಯಾವತ್ತಿದ್ರೂ ನಿಮಗೆ ಅರ್ಪಿತ ಅಲ್ವೇ? ಹೇಬಾ, ಇದೇ ಸಂತೋಷದ ಸಂಭ್ರಮದಲ್ಲಿ ನಿನ್ನ ಕಂಠದಿಂದವರಲ್ಲಿ ಒಂದು ಇಂಪಾದ ಗೀತೆ. ಆಯ್ತು ಸ್ವಾಮಿ, ನಿಮ್ಮ ಇಷ್ಟವೇ ನನ್ನಿಷ್ಟ. ಮುಗುತಿ ಮತ್ತು ಚಂದ ವಾಲಿ ಜುಮುಕಿ ಗಟ್ಟು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡೆ ಜುಟ್ಟು ಚಂದ. ಮುಗುತಿ ಮತ್ತು ಚಂದ ವಾಲಿ ಜುಮುಕಿ ಗಟ್ಟು ಚಂದ, ಕಾಸಗಲ ಬಟ್ಟು ಚಂದ, ವಾಲಿ ಜುಮುಕಿ ಗಟ್ಟು ಚಂದ. ಬೆಲ್ಲದ ತುಟಿ ಚಂದ, ಬೆಳ್ಳಿ ಬೆಳೆದು ನಡು ಚಂದ, ಬಾಳ ಬೆಳ್ಳಿ ಬೆಳೆದಿಂಗಳಿನ ಮಗಳಾಗಿ ನಡು ಚಂದ. ಮುಗುತಿ ಮತ್ತು ಚಂದ ವಾಲೆ ಜುಮುಕಿ ಗಟ್ಟು ಚಂದ, ಕಾಸಗಲ ಬಟ್ಟು ಚಂದ, ವಾಲೆ ಜುಮುಕಿ ಗಟ್ಟು ಚಂದ. ಬೆರಳಿಟ್ಟರೆ ಈ ರಂಗಿ ನಾಚುತ್ತೈತೆ ಮದರಂಗಿ, ಕಾಲಿಟ್ಟರೆಗೆ ಜಗಳ ಚುಮುಕುತ್ತೈತೆ ಮರುಳಾಗಿ. ರೆಪ್ಪೆಗಳ ಮಿಟುಕಿಸಿ ಹೂವರ್ಣಿಸು ಪರಿಚಂದ, ಮರಳು ಸೋಕಿನ ವಿಲೆಯ ಹಸಿರಿನಾಗಿ ಗುಣಚಂದ. ಕೊಡ ಜಾತ್ರಿ ತಂಬೆಲರೆಲ್ಲ ಕೊರೆದಾಯಿ ಗಂಡು ಚಂದ. ಮುಗುತಿ ಮತ್ತು ಚಂದ ವಾಲೆ ಜುಮುಕಿ ಗಟ್ಟು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡೆ ಜೊಟ್ಟು ಚಂದ.
ಮುಖವ ಕಂಡಿದ್ದೆ. ತಂಗಾಳಿಯು ನಾಡೊಳಗೆ ಇವಳ ಸಿರಿಯ ಸೋಕಿದ್ದೆ. ಮಳೆಹನಿಯ ಇಬ್ಬನಿಯ ತಿಟ್ಟಿ ತೀಡಿ ಮುಖ ಚಂದ, ಚಂದ್ರನೆಲ್ಲ ನೆನಪಿಸಿದ ಅಂದ ತೆಗೆಯ ಎದೆ ಚಂದ. ಕನ್ನಡಾಂಬೆ ನಾಡಲಿ ಕಂದ ತುಂಬಿ ಹೆಣ್ಣು ಚಂದ. ಮುಗುತಿ ಮುತ್ತು ಚಂದ, ವಾಲ್ಯ ಜುಮುಕಿಗತ್ತು ಚಂದ, ಕಾಸಗಲ ಪಟ್ಟು ಚಂದ, ನಾಗ ಜಡೆ ದೊಟ್ಟು ಚಂದ. ಹೋಗೋಣ.